ನಿಮಿಷದಲ್ಲಿ ಆರೋಗ್ಯ ನಿಮ್ಮ ನಿಸರ್ಗ ಮನೆ ಶಿರಸಿ ಯೂಟ್ಯೂಬ್ ಚಾನಲ್ನಲ್ಲಿ. ನಮಸ್ಕಾರ. ತುಂಬ ಜನರಿಗೆ ಗಂಟಲಲ್ಲಿ ಕಫ ಕೂತ್ಕೊಂಡಿದೆ, ಕಫ ಹೊರಗಡೆ ಹೋಗ್ತಾ ಇಲ್ಲ, ಕಫ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ, ಗಂಟ್ಲಲ್ಲಿ ಮಾತ್ರ ಇರುತ್ತೆ, ಲಂಗ್ಸಲ್ಲಿ ಏನು ಮತ್ತು ಕೆಮ್ಮು ಇದೇನು ಬರೋದಿಲ್ಲ, ಬಟ್ ಗಂಟ್ಲಲ್ಲಿ ಕಫ ಯಾವತ್ತೂ ನಂಗೆ ಕಡಿಮೆ ಆಗೋದಿಲ್ಲ, ಯಾವುದೋ ಒಂದು ಲೇಪ ಆದಂಗೆ ಹಾಕ್ಕೊಂಡಿರುತ್ತೆ, ಒಂದು ಲೇಯರ್ ಕಫ ಇದೆ ತಾಕ್ಕೊಂಡಿದೆ ಅನ್ನೋ ಫೀಲಿಂಗ್ ಇದೆ ಅಂತ ಹೇಳ್ತಾರೆ. ಸೊ ಅಂಥವರಿಗೆ ಮನೆಯಲ್ಲೇ ಒಂದು ಸುಲಭವಾದ ಔಷಧವನ್ನು ಮಾಡ್ಕೊಳ್ಬೋದು. ಅದು ಈ ಸ್ಟಾರ್ ಫ್ರೂಟ್ ಅಂತ ಇರುತ್ತಲ್ಲ, ಸ್ಟಾರ್ ಫ್ರೂಟ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಗೂಗಲಲ್ಲಿ ಫೋಟೋ ಕಾಣುತ್ತೆ. ಸ್ಟಾರ್ ಫ್ರೂಟ್ ಅಂದರೆ ನಕ್ಷತ್ರದ ಹಣ್ಣು ಅಂತ ಹೇಳ್ಬೋದು. ಸೊ ಆ ಹಣ್ಣಿನ ಫೋಟೋ ಸಿಗುತ್ತೆ, ಆವಾಗ ಗೊತ್ತಾಗುತ್ತೆ, ಓಹ್ ನಾವು ಇದನ್ನು ನೋಡಿದ್ದೇವೆ, ನಮ್ಮ ಮನೆಯ ತೋಟದಲ್ಲಿದೆ, ಅಥವಾ ಇದು ಮಾರ್ಕೆಟಲ್ಲಿ ಸಿಗುತ್ತೆ ಅಂತ. ಸೊ ಆ ಹಣ್ಣನ್ನು ತೆಗೆದುಕೊಂಡು ಬಂದು ಅದರ ರಸವನ್ನು ತೆಗೆದು ಅದಕ್ಕೆ ಬೆಲ್ಲ ಹಾಕಿ ಪಾಕ ಬರೆಸಿದಾಗ ಅದರದ್ದು ಲೇಯರ್ ರೆಡಿ ಆಗುತ್ತೆ. ಸಿಂಪಲ್, ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು. ಸೊ ಈ ರೀತಿಯ ಅದರ ಸ್ಟಾರ್ ಫ್ರೂಟಿನ ಲೇಹವನ್ನು ಮಾಡ್ಕೊಂಡಾದ ನಂತರ ಅದು ಹುಳಿ ಹುಳಿ ಸಿಹಿ ಸಿಹಿಯಾಗಿರುತ್ತೆ, ಹುಳಿ ಸಿಹಿ ಎರಡೂ ಇರುತ್ತೆ. ಅದನ್ನು ಒಂದು ಅರ್ಧ ಚಮಚದಷ್ಟು, ಒಂದು ಸಣ್ಣ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ತೆಗೆದುಕೊಂಡು ಮಧ್ಯಾಹ್ನ ಅರ್ಧ ಸ್ಪೂನ್ ಮತ್ತು ರಾತ್ರಿ ಅರ್ಧ ಸ್ಪೂನ್ ಆಹಾರದ ನಂತರ ಸೇವನೆ ಮಾಡಿದ್ರೆ ಆವಾಗ ಕಫ ಒಂದು 2-3 ದಿನದಲ್ಲೇ ಪೂರ್ತಿ ಕ್ಲಿಯರ್ ಆಗುತ್ತೆ, ಆರಾಮಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.